ನೇತ್ರಾವತಿ ಚಾರಣ ಸುಂದರ ಅನುಭವದ ತಾಣ ಕರುನಾಡ ನೇತ್ರಾವತಿಯ ಚಾರಣ. ಹಿಮಾಲಯಕ್ಕಿಂತಲೂ ಹಳೆಯದಾದ ಶತಶತಮಾನಗಳಿಂದಲೂ ಅಚ್ಚಳಿಯದೆ ನಿಂತಿರುವ ಪಶ್ಚಿಮ ಘಟ್ಟಗಳು, ಸಹ್ಯಾದ್ರಿ ಶ್ರೇಣಿಗಳು ಇವು ನಮ್ಮ ಹೆಮ್ಮೆಯ ನಾಡಿನ ಜೀವ ವೈವಿಧ್ಯದ ನೆಲೆಗಳು. ನೋಡಲೇಬೇಕೆಂದು ಹಠ ತೊಟ್ಟು ಹೋಗುವವರಿಗೆ ಕೈಬೀಸಿ ತನ್ನತ್ತ ಬರಮಾಡಿಕೊಳ್ಳುತ್ತದೆ. ಹಾಗೆ ಸುಂದರ ಮರೆಯಲಾಗದ ಅನುಭವವನ್ನು ನೀಡುತ್ತದೆ ನೇತ್ರಾವತಿ ಚಾರಣ. ಮೊದಲಿಗೆ ಶುರುವಾಯಿತು ನಮ್ಮ ಪಯಣ ನೇತ್ರಾವತಿ ತಪ್ಪಲಿಗೆ ಜೀಪ್ನಲ್ಲಿ. ಆಹಾ, ಎಂತಹ ಸುಂದರ ಕಷ್ಟಕರ ಅನುಭವ ಜೀವನದಲ್ಲಿ ಎಂದೂ ಮರೆಯಲಾಗದು. ನಮ್ಮ ಮೈಯಲ್ಲಿರುವ ಎಲ್ಲ ಅಂಗಾಂಗಗಳು ಒಟ್ಟಿಗೆ ಅಲುಗಾಡಿಸಿಬಿಟ್ಟಿತು. ಹಿಡಿದ ಕೈ ಬಿಟ್ಟವೆಂದರೆ ಮುಗೀತು, ಅಂಗಾತ ಬೀಳುವುದು ಖಚಿತ. ಸುತ್ತಲೂ ಬೆಟ್ಟ ಸಾಲುಗಳು, ಕಾಫಿ, ಟೀ, ಅಡಿಕೆ, ಏಲಕ್ಕಿ, ಮೆಣಸು ತೋಟಗಳು, ನೀರಿನ ಜುಳುಜುಳು ಶಬ್ದ ಮಾಡಿಕೊಂಡು ಇಳಿಜಾರಿಗೆ ಹರಿಯುವ ಝರಿಗಳು, ಅಲ್ಲಲ್ಲಿ ಒಂದು ಮನೆ, ಮನೆಯ ಅಂಗಳದಲ್ಲಿ ಬಣ್ಣ ಬಣ್ಣದ ಸುಂದರ ಕುಸುಮಗಳು, ಜೊತೆಗೆ ತಂಪಾದ ಗಾಳಿ. ಆಹಾ, ಎಂತಹ ಸುಂದರ ಅನುಭವ! ಕಾಲ್ನಡಿಗೆಯ ಚಾರಣ ನೇತ್ರಾವತಿ ತುದಿ ಕಡೆಗೆ ನಡೆದೆವು ಒಬ್ಬರ ಹಿಂದೆ ಮತ್ತೊಬ್ಬರು. ಹಾದು ಹೋಗುವ ಮಾರ್ಗ ಮಧ್ಯದಲ್ಲಿ ಸಿಗುವ ನೀರಿನ ಅರಿವು ಕುಡಿದರೆ ಅಮೃತ. ನೀರಿನಲ್ಲಿ ಜೀವಿಸುವ ಜೀವ ಜಲಗಳು ನೋಡಿ ಆನಂದಿಸಿದೆವು. ಸಾಗಿದಷ್ಟು ದೂರ ಹರಿಯುವ ನೀರು ನನ್ನ ಜೊತೆಯಲ್ಲಿಯೇ ಬನ್ನಿ ನಿಮಗೆ ದಾರಿ ತೋರಿಸುತ್ತೇನೆ ಎನ್ನುವಂತಿತ್ತು. ಇನ್ನು ತುತ್ತ ತುದಿಯ ಕಡೆಗೆ ನಮ್ಮ ಪಯಣ. ನಡೆಯುವ ಒಂದೊಂದು ನಡಿಗೆ ಅತಿ ಸೂಕ್ಷ್ಮದಿಂದ ಇಡಬೇಕು. ಎತ್ತರಕ್ಕೆ ಏರಿದಷ್ಟು ಆಯಾಸ. ಎರಡೆಜ್ಜೆ ಇಟ್ಟರೆ ಇನ್ನು ಸಾಕು ಎನ್ನುವ ಮನಸ್ಸು. ಪ್ರಕೃತಿಯ ಅಚ್ಚ ಹಸಿರು, ಸಾಲು ಸಾಲು ಬೆಟ್ಟಗಳು, ಮಂಜಿನ ಮೋಡಗಳು, ತಂಪಾದ ಗಾಳಿ, ಆಗಾಗ ಮೋಡದ ಮರೆಯಲ್ಲಿ ಇಣುಕುವ ಸೂರ್ಯ, ಸುತ್ತಲೂ ಹಾಸಿಗೆಯಂತಹ ಹುಲ್ಲುಗಾವಲುಗಳು. ಹೀಗೆಂದವು. ಇನ್ನೂ ಸ್ವಲ್ಪ ದೂರವಷ್ಟೇ, ಮುಂದೆ ಮತ್ತಷ್ಟು ನಮ್ಮ ಸೌಂದರ್ಯವನ್ನು ಆನಂದಿಸುವಿರಿ, ಆಹ್ಲಾದಿಸುವಿರಿ. ಬನ್ನಿ ಬನ್ನಿ ಎಂದು ನಮ್ಮನ್ನು ಹುರಿದುಂಬಿಸಿ ಚೈತನ್ಯ ತುಂಬಿ ತುದಿಗೆ ಬರುವಂತೆ ಮಾಡುತ್ತಿತ್ತು. ಕೊನೆಗೂ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡುತ್ತಾ ತಂಪಾದ ಗಾಳಿಯನ್ನು ಆಸ್ವಾದಿಸುತ್ತಾ ಮೇಲೇರಿ ತುದಿ ಮುಟ್ಟಿದಾಗ ಆದಷ್ಟು ಸಂತೋಷ ವರ್ಣಿಸಲಸಾಧ್ಯ. ಪ್ರಕೃತಿ ಮಾತೆಯ ಮಡಿಲು ಅಮ್ಮನ ಮಡಿಲಿನಂತೆ. ಎಷ್ಟೇ ಸೊರಗಿದರೂ ಆಯಾಸಗೊಂಡಿದ್ದರೂ ಅಮ್ಮನ ಮಡಿಲು ಸೇರಿದೊಡನೆ ಎಲ್ಲವೂ ಮಾಯ. ಆಕೆಗೆ ನಮಸ್ಕರಿಸಿ ಅವಳ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಅಲ್ಲೇ ಕೆಲ ಗಂಟೆಗಳು ಜೀವಿಸಿ ಅಮ್ಮನಿಗೆ ಧನ್ಯವಾದ ತಿಳಿಸಿದೆವು. ಮುಂದೆ ನಿಧಾನವಾಗಿ ಇಳಿದು ನೀರಿನಲ್ಲಿ ಸ್ವಲ್ಪ ಸಮಯ ಕಳೆದು ಮಧ್ಯಾಹ್ನದ ಭೋಜನ ಪ್ರಕೃತಿಯ ಮಡಿಲಲ್ಲಿ ಉಂಡೆವು. ಹಾಗೆ ಭಟ್ಟರ ಮನೆಯ ಕಾಫಿ ಮರೆಯಲಸಾಧ್ಯ. ಮತ್ತದೇ ಜೀಪ್ ರೈಡ್ ಸೇರಿತು ನಮ್ಮ ಮೂಲಕ್ಕೆ. ನೇತ್ರಾವತಿ ಚಾರಣ ಮರೆಯಲಸಾಧ್ಯ. ಬಂದಿದ್ದು ಒಬ್ಬಳೇ, ಆದರೆ ಜೊತೆಯಾಗಿದ್ದು 5. V4S ವಿನುತಾ, ಸೌಮ್ಯ, ಶ್ರುತಿ, ಶೋಭಾ ಮತ್ತು ಶಾಂತ. ಜೀವನದಲ್ಲಿ ಈ ಸುಂದರ ನೆನಪುಗಳನ್ನು ಜೋಪಾನ ಮಾಡುತ್ತೇನೆ. ಇಂತಿ ಶಾಂತಾರೆಡ್ಡಿ.